ಏನಾಯ್ತು ಗುರುಗಳೇ? ಮುಳ್ಳು ಚುಚ್ಕೊಂಡಿದೆ. ಆ ಮನೆ ಹತ್ರ ಬನ್ನಿ, ಮುಳ್ಳು ತೆಗಿತೇನೆ. ಅಯ್ಯೋ, ತುದಿ ಮುರಿದು ಹೋಯ್ತು, ಕಾಲಲ್ಲೇ ಉಳಿತು ಮುಳ್ಳು. ಬರ್ತಾ ಇಲ್ವೇ? ಅವ್ವ ಅವರೇ. ಯಾರಪ್ಪ ಅದು? ಓ, ಶರೀಫ್ ಸಾಹೇಬ್ರು. ಎಷ್ಟು ವರ್ಷ ಆಯ್ತು ನಿಮ್ಮನ್ನ ನೋಡಿ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಅಜ್ಜಿ, ನೀವು ಹೇಗಿದ್ದೀರಾ? ನೀವು ಅವತ್ತು ಮೂರ್ಛೆ ರೋಗದಿಂದ ನನ್ನನ್ನು ಕಾಪಾಡದೆ ಹೋಗಿದ್ದಿದ್ರೆ ಯಾವತ್ತೋ ಶಿವನ್ ಪಾದ ಸೇರಿರ್ತಿದ್ದೆ. ಶರೀಫ್ರಿಗೆ ಮುಳ್ಳು ಚುಚ್ಚಿಕೊಂಡಿದೆ, ಸೂಜಿ ಇದ್ರೆ ಕೊಡ್ತೀರಾ? ಅಯ್ಯೋ ಹೌದಾ, ಇರಪ್ಪ ತರ್ತೀನಿ. ಮೆತ್ತಿಗೆ ತಗೊಳ್ಳಿ. ಮುಳ್ಳು ಬಂತು ನೋಡಿ. ಅಯ್ಯೋ, ಸೂಜಿ ಬಿದ್ದೋಯ್ತು. ಎಲ್ಲೋಯ್ತದು? ಕಾಣ್ತಾ ಇಲ್ಲಲ್ಲ, ಎಲ್ಲೋಯ್ತು? ಸೂಜಿಯೇ ನೀನು ಸೂಜಿಯೇ, ಈ ರಾಜ್ಯದೊಳಗೆಲ್ಲ ತೇಜ ಕಾಣಿಸುವಂಥ ತಂಪುಳ್ಳ ಉಕ್ಕಿನೋಳ್ ಹುಟ್ಟಿದ ಸೂಜಿ. ಸಿಂಪಿಗಾರಣ್ಣಗೆ ಬಲವಾದ ಸೂಜಿ, ಇಂಪುಳ್ಳ ದಾರಕ್ಕೆ ಸೊಂಪು ಗೂಡಿಸುವಂಥ ಕಂಪನಿ ಸರ್ಕಾರ ವಶವಾದ ಸೂಜಿ. ಅಂಗಳ ಬಯಲೊಳು ಹೋದಂತ ಸೂಜಿ, ಸಿಂಗಾರದಂಗಿ ಹೊಲಿವಂತ ಸೂಜಿ. ತುಂಗ ಶಿಶುನಾಳಧೀಶನ ಸೇವಕ ರಂಗೀಲೆ ಹುಡುಕಲು ಸಿಗದಂತ ಸೂಜಿ. ಸೂಜಿಯೇ ನೀನು ಸೂಜಿಯೇ, ಸೂಜಿಯೇ ನೀನು ಸೂಜಿಯೇ. ಅಜ್ಜಿ, ಸೂಜಿ ಸಿಕ್ತು. ನಾವಿನ್ನು ಹೋಗಿ ಬರ್ತೀವಿ ಅಜ್ಜಿ. ಅದ್ಯಾಕಪ್ಪ ಹಂಗಂತಿ? ಈ ಅಜ್ಜಿ ಕೈಯಿಂದ ಮಜ್ಜಿಗೆ ಕುಡ್ದು ಎಷ್ಟು ವರ್ಷ ಆಯ್ತು. ಇರಪ್ಪ, ಮಜ್ಜಿಗೆ ತರ್ತೀನಿ, ಕುಡ್ದು ಹೋಗ್ಲಂತೆ. ಕೂತ್ಕೊಳ್ಳಿ. ಕೂತ್ಕೊಂಬರಾರೆ. ಗುರುಗಳೇ, ಈ ಅಜ್ಜಿ ಯಾರು? ನಿಮ್ಮ ಮೇಲೆ ಇಷ್ಟು ಭಕ್ತಿ ಅಕ್ಕರೆ ತೋರಿಸೋದಕ್ಕೆ ಏನು ಕಾರಣ? ಕೆಲವು ವರ್ಷಗಳ ಹಿಂದೆ ಈ ಅಜ್ಜಿಗೆ ಮೂರ್ಛೆ ರೋಗ ಇತ್ತು. ಒಂದು ದಿನ ತಾಯಿ ತಾಯಿ ಶರೀಫ್ರೆ, ತುಂಬಾ ಉಪಕಾರ ಮಾಡಿದ್ರಪ್ಪ. ಅಂಥದ್ದೇನಿಲ್ಲ ತಾಯಿ, ನೀವು ಈ ಕಾಯಿಲೆಗೆ ಔಷಧಿ ತಗೊಳ್ಳಿಲ್ವೇ? ಎಲ್ಲ ತಗೊಂಡಿದ್ದೀನಪ್ಪ, ಆದ್ರೂ ವಾಸಿಯಾಗಿಲ್ಲ. ಈ ಕಾಯಿಲೆ ನಿಮಗೆ ಯಾವಾಗಿನಿಂದ ಇದೆ? ಚಿಕ್ಕ ವಯಸ್ಸಿನಿಂದನೂ ಇದೆ.
ನನಗೆ ಈ ಕಾಯಿಲೆ ಇರೋದ್ರಿಂದನೇ ಯಾರೂ ನನ್ನನ್ನು ಮದುವೆ ಆಗಲಿಲ್ಲಪ್ಪ. ನೀವು ನನ್ನ ತಾಯಿ ಇದ್ದ ಹಾಗೆ ನಿಮ್ಮ ಕಾಯಿಲೆನ ನಾನು ವಾಸಿ ಮಾಡ್ತೀನಿ. ಇದು ವಾಸಿ ಆಗೋ ಕಾಯಿಲೆ ಅಲ್ಲಪ್ಪ, ಜನ್ಮ ಕಂಟಿದ ರೋಗ. ಈ ರೀತಿ ಉದಾಸೀನ ಮಾಡಿ ಎಷ್ಟೋ ಜನ ಎಷ್ಟೋ ಕಾಯಿಲೆಗಳಿಂದ ಸತ್ತೇ ಹೋಗಿದ್ದಾರೆ. ನಾನು ನಿಮಗೆ 1 ಮಂಡಲ ಕಾಲ ಔಷಧಿ ಕೊಟ್ಟು ನಿಮ್ಮ ಕಾಯಿಲೆನ ಪೂರ್ತಿ ವಾಸಿ ಮಾಡ್ತೀನಿ. ನಿಜವಾಗಿಯೂ ನಿಜವಾಗಪ್ಪ? ಹೌದು ತಾಯಿ. ತುಂಬಾ ಸಂತೋಷ ತಂದೆ, ತುಂಬಾ ಸಂತೋಷ. ಬನ್ನಿ, ನಾನು ಮನೆಯವ್ರಿಗೆ ಬಿಟ್ಟು ಬರ್ತೀನಿ. ಅಯ್ಯಯ್ಯೋ, ನನ್ನ ಭಾರ ನಿಮ್ಗೆ ಯಾಕಪ್ಪ? ನಾನೇ ಹೊರ್ತೀನಿ ಬಿಡಿ. ಒಬ್ಬರು ಭಾರನ ನಾವು ಇಳಿಸಿದ್ರೆ ನಮ್ಮ ಭಾರನ ದೇವ್ರು ಇಳಿಸ್ತಾನೆ. ಬನ್ನಿ ತಾಯಿ, ಬನ್ನಿ. ಆ ದಿನದಿಂದ 1 ಮಂಡಲ ಕಾಲ ದಿನಾ ಔಷಧಿ ಕೊಡ್ತಿದ್ದೆ. ಅಜ್ಜಿ ನನಗೆ ದಿನಾ ಮಜ್ಜಿಗೆ ಕೊಡ್ತಾ ಇದ್ರು. ದೇವ್ರ ದಯೆಯಿಂದ ಅಜ್ಜಿ ಕಾಯಿಲೆ ಪೂರ್ತಿ ವಾಸಿ ಆಯಿತು. ಆದರೂ ನಾನೀ ಕಡೆ ಬಂದಾಗೆಲ್ಲ ಅಜ್ಜಿ ಮಜ್ಜಿಗೆ ಕೊಡ್ತಾನೇ ಇರ್ತಾರೆ. ತಗೊಳ್ಳಿ ಮಜ್ಜಿಗೆ.